ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಬರ್ಡ್ಸ್ ಸಂತೋಷ್ ಮಾತಾಡ್ತಿದ್ದೀನಿ. ಸೊ ಇವತ್ತು ಏನು ನೋಡ್ತೀರಾ ಅಂದರೆ ಹ್ಯಾಂಡ್ ಟೈಮ್ಡ್ ಬರ್ಡ್ಸ್ ಕಲೆಕ್ಷನ್ ಯಾವ್ಯಾವ್ದಿದೆ ನಮ್ಮ ಹತ್ರ ಅಂತ. ಬನ್ನಿ ಒಂದೊಂದೇ ನೋಡ್ಕೊಂಡು ಹೋಗೋಣ. ಸೊ ನೋಡ್ಬೋದು, ಈಗ ಸನ್ ಕನ್ನೂರು ಬರ್ಡ್ಸ್ ಇದೆ. ಫುಲ್ ಹ್ಯಾಂಡ್ ಟೈಮ್ಡು, ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಬರ್ಡ್ಸ್ ಇದೆ. ಸನ್ ಕನ್ನೂರು 4 months ಓಲ್ಡ್ ಇದು, ವಿತ್ DNA. ಯಾರಿಗಾದ್ರು ಫುಲ್ ಹ್ಯಾಂಡ್ ಟೈಮ್ಡ್ ಸನ್ ಕನ್ನೂರು ಬರ್ಡ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀವಿ, ಇಲ್ಲ ಡಿಸ್ಪ್ಲೇನಲ್ಲಿ ನಂಬರ್ ಸ್ಕ್ರೋಲ್ ಆಗ್ತಾ ಬರುತ್ತೆ, ಅದಕ್ಕೆ ನೀವು ಕಾಲ್ ಮಾಡಿ ಕೇಳ್ಬೋದು. ಸೊ ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಆಗಿರೋ ಬರ್ಡ್ಸು ಶಾಪಲ್ಲಿ ರೆಡಿ ಇದೆ. ಸೊ ಯಾರಾದರೂ ವೀಡಿಯೋ ನೋಡಿಬಿಟ್ಟು ನಿಮಗೆ ಸನ್ ಕನ್ನೂರು ಬರ್ಡ್ ಬೇಕಂದರೆ ನೀವು ಕಾಲ್ ಮಾಡ್ಬೋದು. ಸೊ ಇದೇನು ಮೇಂಟೆನೆನ್ಸ್ ಏನು ಅಷ್ಟು ನಿಮಗೆ ಕಾಸ್ಟ್ಲಿ ಬರೋಲ್ಲ. ಜಸ್ಟ್ ಸನ್ಫ್ಲವರ್ ಸೀಡ್ಸು ಮತ್ತು ಮಿಕ್ಸ್ ಸೀಡ್ಸ್ ಅಂತ ಬರುತ್ತೆ, ಮತ್ತು ಫ್ರೂಟ್ಸು ತಿನ್ನುತ್ತೆ, ಮತ್ತು ಟಾಕಿಂಗ್ ಕೇಪಬಿಲಿಟಿ ಇರಲ್ಲ. ಇದು ಮಾತಾಡಲ್ಲ, ಈ ಬರ್ಡು ರಿಯಾಕ್ಟ್ ಮಾಡುತ್ತೆ, ನೀವು ಮಾತಾಡೋದನ್ನ ಅಬ್ಸರ್ವ್ ಮಾಡುತ್ತೆ. ಇದು 2 words ಮಾತಾಡುತ್ತೆ ಅಷ್ಟೇ, 1 2 3 words. ಮತ್ತು ಬಜೆಟ್ನಲ್ಲಿ ನಿಮಗೆ ಬರ್ಡ್ಸ್ ಬೇಕಂದರೆ ನಮ್ಮ ಹತ್ರ ಇವಾಗ ಟೈಮ್ಡ್ ಕಾಕ್ಟೈಲ್ಸ್ಗಳು ಬಂದಿದೆ ನೋಡಿ. ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಕಾಕ್ಟೈಲು. ಸೊ ನೋಡ್ಬೋದು, ಲುಟಿನೋ ಕಾಕ್ಟೈಲ್ ಇದು. ನಾವು ಪ್ರೈಸ್ ಫಿಕ್ಸ್ ಮಾಡೋದು ಬಂದು ಯಾವಾಗಲೂ ನಮ್ಮ ಶಾಪ್ನಲ್ಲಿ ಬರೋದು ಬಂದು 5,000 rupees ಸಿಂಗಲ್ ಬರ್ಡು. ಸನ್ ಕನ್ನೂರು ಬಂದು 15,000 ರೂಪಾಯಿಂದ 20,000 ರೂಪಾಯಿವರೆಗೂ ಬರುತ್ತೆ. ಡಿಫ್ರೆಂಟ್ ಆಫ್ ಕಲರು ಮತ್ತು ಸೈಜ್ ವೈಸು. ಮತ್ತು ಇದರಲ್ಲಿ ನಿಮಗೆ ಬಂದು ಫೈಡ್ ಬರುತ್ತೆ ಕಾಕ್ಟೈಲ್ನಲ್ಲಿ, ತೋರಿಸ್ತೀನಿ ನೋಡಿ. ಇದು ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡು. ಸೊ ನೋಡ್ಬೋದು, ಪೈಡ್ ಮ್ಯೂಟೇಷನ್ನು, ಲುಟಿನೋ ಪೈಡ್ ಅಂತಾರೆ. ಇದು ನಾರ್ಮಲ್ ಲುಟಿನೋ ಗ್ರೇ ಯಾವಾಗಲೂ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ತೋರಿಸ್ತೀನಿ ನೋಡಿ, ಇದು ಇದೆ ಗ್ರೇ ಕಾಕ್ಟೈಲ್ ಯಾವಾಗಲೂ ಅವೈಲೇಬಲ್ ಇರುತ್ತೆ ನಮ್ಮ ಹತ್ರ. ಸೊ ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಕಾಕ್ಟೈಲ್ಸು. ಸೊ ಯಾರಿಗಾನ ಗಿಫ್ಟ್ ಮಾಡಬೇಕಂದ್ರೆ, ಇಲ್ಲ ಮಕ್ಕಳು ಫೋನಿಂದ ಅವಾಯ್ಡ್ ಮಾಡಬೇಕಂದ್ರೆ ನೀವು ಬರ್ಡ್ಸ್ಗಳು ಗಿಫ್ಟ್ ಕೊಡ್ಬೋದು. ಸೊ ಈ ನಡುವೆ ನಾವು ಗಿಫ್ಟ್ಗಳು ಕೂಡ ಸರ್ಪ್ರೈಸ್ ಗಿಫ್ಟ್ ಅಂತಲೂ ಒಂದು ಕಾನ್ಸೆಪ್ಟ್ ಮಾಡ್ತಾಯಿದ್ವಿ. ಕಸ್ಟಮರ್ಗಳಿಗೆ ಸಪ್ರೇಟ್ ಗಿಫ್ಟ್ ಆಗಿ ಕೊಡ್ತಾಯಿದ್ವಿ ನಾವು. ಸೊ ಕಸ್ಟಮರ್ ಖುಷಿ ಆಗ್ತಿದ್ದಾರೆ ಅದೆಲ್ಲ ನೋಡಿ. ಸೊ ನೋಡಿ, ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಬರ್ಡ್ಸ್ ಸ್ಟಾಕ್ ಇದೆ. ಒಂದು 5 ಪೀಸ್ ಇದೆ. ಈಗ ಇನ್ನು ಡೇ ಬೈ ಬರ್ತಾ ಇರ್ತೇವೆ. ಸೆಲ್ಫ್ ಫಿಟ್ಟಿಂಗ್ ಬಂದಿದ ತಕ್ಷಣ ನಾವು ತೊಗೊಂಡು ಬರ್ತೀವಿ ಶಾಪ್ಗೆ, ಅದುವರೆಗೂ ನಾವು ಶಾಪ್ಗೆ ತರಲ್ಲ. ಮತ್ತು ಹ್ಯಾಂಡ್ ಫೀಡಿಂಗ್ ಚಿಕ್ಸು ಇದೆ ನಮ್ಮ ಹತ್ರ, ಅದನ್ನು ತೋರಿಸ್ತೀವಿ. ಕಂಪ್ಲೀಟ್ಲಿ ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ಇದೆ. ಸೊ ನೋಡ್ಬೋದು ನೋಡಿ, ಈ ಸ್ಟೇಜಲ್ಲಿ ಹ್ಯಾಂಡ್ ಫೀಡಿಂಗ್ ಚಿಕ್ಸ್ ಬರುತ್ತೆ. ಸ್ಮಾಲ್ ಕನ್ನೂರ್ಸ್ ಇದು. ಸ್ಮಾಲ್ ಕನ್ನೂರ್ಸಲ್ಲಿ ನೋಡಿ ಈ ಥರ ಸ್ಮಾಲ್ ಕನ್ನೂರ್ಸ್ ಚಿಕ್ಸ್ ಬರುತ್ತೆ. ಸೊ ಇದು ಯಾರಿಗಾನ ಬೇಕಾದರೂ ನೀವು ನಮಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ. ಕನ್ನೂರ್ಸು, ಸ್ಮಾಲ್ ಕನ್ನೂರ್ಸು ಎಲ್ಲ 30 days, 20 days, 25 days ಚಿಕ್ಸ್ ಇದೆ. ಓಕೆ, ನೋಡ್ಬೋದು. ಸೊ ಆಲ್ ವೆರೈಟೀಸ್ ಇದೆ. ಮತ್ತು ಸನ್ ಕನ್ನೂರು ಚಿಕ್ಸ್ ಕೂಡ ಅವೈಲೇಬಲ್ ಇದೆ. ಸನ್ ಕನ್ನೂರು ಚಿಕ್ಸ್ ಇದು. ಸನ್ ಕನ್ನೂರು ಚಿಕ್ಸ್ ಕೂಡ ನಮ್ಮ ಹತ್ರ ಸ್ಟಾಕ್ಸ್ ರೆಡಿ ಇದೆ. ಸೊ ಯಾರಿಗಾನ ಸನ್ ಕನ್ನೂರು ಚಿಕ್ಸ್ ಬೇಕಂದ್ರೂ ಕಾಲ್ ಮಾಡಿ, ಸ್ಟಾಕ್ ರೆಡಿ ಇದೆ. ಸನ್ ಕನ್ನೂರು ಚಿಕ್ಕು, ಸ್ಮಾಲ್ ಕನ್ನೂರು ಚಿಕ್ಸು ಯಾವ್ದು ಬೇಕಾದ್ರೂ ನಿಮಗೆ ರೆಡಿ ಇದೆ. ಸೊ ನೀವು ಕಾಲ್ ಮಾಡಿ. ನಮ್ಮ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಹಾಕೋ ಒಂದೊಂದು ವೀಡಿಯೋ ಅಪ್ಡೇಟ್ಸ್ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ ಅಥವಾ ಲೈಕ್ ಮಾಡಿ. ಆ ಲೈಕ್ ಮಾಡೋದ್ರಿಂದ ನನಗೆ ಗೊತ್ತಾಗ್ಬಿಡುತ್ತೆ ಈ ವಿಡಿಯೋ ನಿಮಗೆ ರೀಚ್ ಆಗಿದೆ ಅಂತ. ಸೊ ಏನಾದರೂ ಮಿಸ್ಟೇಕ್ಸ್ ಇದೆ, ನಾವು ಮುಂದಿನ ಬರೋ ವೀಡಿಯೋಗಳಲ್ಲಿ ನಾವು ಮಿಸ್ಟೇಕ್ಸ್ನ ನಾವು ತಿಳ್ಕೊಳ್ತೀವಿ. ಬಟ್ ಯಾವ ಥರ ಮಾಡೋದಂತ ನಮಗೂ ಗೊತ್ತಾಗ್ತಾ ಇಲ್ಲ. ಇವಾಗಲೇ ಸ್ಟೆಪ್ ಬೈ ನಾವು ಮಾಡ್ತಾಯಿದ್ವಿ. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್.